ನಮ್ಮ ಜೊತೆ ಎಲ್ಲ ಚೆನ್ನಾಗಿದ್ರು. ನಾವು ಕನ್ಸ್ಟ್ರಕ್ಷನ್ ಒಡನಾಟ ಅಂದ್ರೆ ಏನ್ರಿ, ನಾನು ಹೋದ್ರೆ ನನಗೆ ಯಾವಾಗೂ ನನಗೆ ಅಲ್ಲಿ ಇದು ಮಾಡ್ತಿದ್ದಿಲ್ಲ. ಬಟ್ ಅವ್ನು ನಮ್ಗೆ ಡೈರೆಕ್ಟರ್ ಹೋಗಿ ಸರ್ ಭೇಟಿ ಆಗೋಷ್ಟು ನಮ್ಗೆ ಇದನ್ನ ಇಟ್ಕೊಂಡಿದ್ದಾರೆ ಅವರು. ಯಾಕೆಂದ್ರೆ ಸರ್ ಅಸಿಸ್ಟೆಂಟ್ ಆಗಿ ನಾನು ಕೆಲಸ ಮಾಡ್ತೀನಲ್ಲ, ಸಿವಿಲ್ ಎಲ್ಲ ನಾನೇ ನೋಡ್ಕೊಂಡಿದ್ದೆ ಎಲ್ಲ. ಏನು ಅವ್ರು ಏನು ಹೇಳಿದ್ರು, ನಾನು ಎಷ್ಟು ಹೇಳಿದ್ರು ಕಮ್ಮ ಸರ್. ಈ ಜಸ್ಟ್ ನಿನ್ನ ಮೊನ್ನೆ ನನ್ನ ನೋಡಿ ಮಾತಾಡಿದ್ರು ಅವರು, ಮೂರುವರೆ ಗಂಟೆಗೆ ನಾನು ಮಾತಾಡಿದ್ರು. ನಾನು ಒಂದು ತಿಂಗಳ ಐತಿ ರಜೆ ಇದೆ ಮಗಳೆಲ್ಲ ಕೆಲಸದಲ್ಲಿ ಇಲ್ಲ, ರಾಜಶೇಖರ್ ನೀವು ಜಲ್ದಿ ಹೋಗ್ರಿ, ನಾವು ಇದ್ದಿದ್ದೀವಿ ಸರ್ ತಿಂಗಳ ಪ್ರಾಬ್ಲಮ್ ಇದೆ ಅಂತ ಮೊನ್ನೆ ದಿವಸ ಮಾತಾಡಿದ್ರು ಅಷ್ಟೇ. ಮತ್ತೆ ನೋಡಿ ಏನು ಅದು ಎಲ್ಲ ಆ್ಯಕ್ಚುಲಿ ನನಗೆ ಏನು ಗೊತ್ತಿಲ್ಲ ಅದು ಸರ್. ಆ್ಯಕ್ಚುಲಿ ಅವ್ರ ಕೂಡ ಜೊತೆ ನ್ಯೂಸ್ನಲ್ಲಿ ನೋಡಿದ್ದೇ ಗೊತ್ತಾಗೋದು ಅಲ್ಲ. ನಾವು ಬಾಲಿವುಡ್ ಬಂದು ಹೇಳ್ರಿ, ಇದೇ ಕರೂರು ಅಂತ ಗುರುಜಿ ಅವ್ರ ಭಕ್ತರು ನಾವು. ಒಳ್ಳೇದಾಗಿತ್ತು ಅವರಿಂದ ಹಿಂಗ ಆಗ್ಬಾರ್ದಾಗಿತ್ತು ಅಂತ ದೇವ್ರ ಕಡೆ. ಏನು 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 ಕೇಳ್ಕೊಂಡಿದ್ರಿ ನೀವು ಅವ್ರ ಕಡೆ? ಅವ್ರ ಕಡೆ ಏನು ಸರ್, ಇದು ಮನೇದು ಮನೆ ಒಳಗೆ ಸ್ವಲ್ಪ ಸಂಬಂಧವಾಗಿ ಚಲೋ ಆಗಿಲ್ಲ ಅಂತ ಕೇಳ್ಕೊಂಡಿದ್ದೀವಿ. ಯಾವಾಗ ಕೇಳ್ಕೊಂಡಿದ್ರಿ? ಈಗ ಒಂದು ವರ್ಷದಿಂದ ಕೇಳ್ಕೊಂಡಿದ್ದೀರಿ. ಏನೇನು ಪರಿಹಾರ ಮಾಡಿದ್ರು? ನಿಮ್ಮ ಮನೆ ಕುಟುಂಬದೊಳಗೆ ಏನಾದ್ರು ಸ್ವಲ್ಪ ತೊಂದರೆ ಅವು ಅಂತೆಲ್ಲ ಬಂದ್ರೆ ಇವೆಲ್ಲ ಇದು ಮಾಡಿ ಅಳವಡಿಸ್ಕೊಂಡಿದ್ರೆ ಒಳ್ಳೇದಾಗಿತ್ತು ರೀ. ಅದಕ್ಕೆ ಅವ್ರಿಗೆ ಅಂದ್ರೆ ಸರಳ ವಾಸ್ತು ಗುರುಜಿ ಅವ್ರು ಎಷ್ಟು ವರ್ಷದಿಂದ ತಮಗೆ ಪರಿಚಯ? ನಾನು ಸರಳ ವಸ್ತುವೊಳಗೆ 2012 2020 ನಾನು ಕೆಲಸ ಮಾಡಿದ್ದೀನಿ. ಬಟ್ ಅದು ನಿನ್ನೆ ಸಿಚುವೇಶನ್ ನೋಡಿ ನನಗೆ ನಂಬಕ್ಕಾಗಿಲ್ಲ ಸರ್. ಆ ಥರ ಶಾಕ್ನಲ್ಲಿ ಹೋಗಿದ್ದೀನಿ, ಯಾಕಂದರೆ ಅವರು ಕೂಡ ಹೆಡ್ ಪೋಸ್ಟ್ನಲ್ಲಿ ಹೈ ಪೋಸ್ಟ್ನಲ್ಲಿ ಇದ್ದಲ್ಲ, ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಬಟ್ ಈ ಥರ ಸಿಚುವೇಶನ್ ಬರುತ್ತೆ ಅಂತ ನಾನು ಕನಸಿನಲ್ಲೂ ಕಂಡಿದ್ದಿಲ್ಲ. ಆ ಪರಿ ಸಿಚುವೇಶನ್ ಬಂದಿದೆ ಸರ್, ಯಾಕಂದರೆ ಆ ಥರ ಭೀವು ಇದ್ದಿದ್ದಿಲ್ಲ ಯಾರ್ದು. ಆ ಥರ ಒಳನಾಟ ಎಲ್ಲ ಚೆನ್ನಾಗೇ ಇತ್ತು ನಾವು ವರ್ಕ್ ಮಾಡಿದಾಗ. ಈ ಥರ ಯಾವುದು ಹಿಂಗಾಗುತ್ತೆ ಅಂತ ಕೂಡ ಊಹೆ ಮಾಡೋಕೆ ಆಗಂಗಿಲ್ಲ. ಆ ಸಿಚುವೇಶನ್ ನಾವು ನಿನ್ನೆ ನೋಡಿದ್ವಿ ಸರ್. ಗುರುಜಿ ಅವರು ಆ ಥರ ಇದ್ದವರು ಅಲ್ಲ, ಯಾಕಂದರೆ ಅವರು ಒಡನಾಟ ಅವ್ರು ನೋಡಿದ್ರೆ MD ಥರ ಅಂತ ಇದ್ದಿದ್ದೇ ಇಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ಆ್ಯಸ್ ಅ ಫ್ರೆಂಡ್ಲಿ ಆಗಿ ಟ್ರೀಟ್ ಮಾಡ್ತಿದ್ರು, ಪ್ರತಿಯೊಬ್ಬರ ಕಷ್ಟಕ್ಕೂ ಅವರು ಆಸರೆ ಆಗ್ತಿದ್ರು. ಅಂಥವ್ರಿಗೆ ಈ ಥರ ಮಾಡ್ತಾರೆ ಅಂದರೆ ನಂಬಕ್ಕಾಗ್ತಾಯಿಲ್ಲ, ಯಾಕಂದರೆ ಅವ್ರಿಗೆ ಯಾರು ಶತ್ರು ಅನ್ನೋರೇ ಇದ್ದಿದ್ದಿಲ್ಲ. ನಾವು ಎಷ್ಟು 8 ಕೆಲಸ ಮಾಡಿದ್ವಿ ಅಂದರೆ ಯಾರು ಶತ್ರು ಅನ್ನೋಂಗೆ ಇಲ್ಲ. ಆ ಥರ ಇದ್ರು ಅವರು. ಆದರೆ ಹೌದು ಸರ್, ತುಂಬ ನಷ್ಟ ಸರ್, ತುಂಬ ಅಂದರೆ ತುಂಬ ನಷ್ಟ. ಜನಕ್ಕೂ ನಷ್ಟ, ಸ್ಟಾಫಿಗೂ ನಷ್ಟ ಸರ್. ನಾನು ಸರಳ ವಸ್ತುವೊಳಗೆ 2012 ನಾನು ಕೆಲಸ ಮಾಡಿದ್ದೀನಿ. ಬಟ್ ಅದು ನಿನ್ನೆ ಸಿಚುವೇಶನ್ ನೋಡಿ ನನಗೆ ನಂಬಕ್ಕಾಗಿಲ್ಲ ಸರ್. ಆ ಥರ ಶಾಕ್ನಲ್ಲಿ ಹೋಗಿದ್ದೀನಿ, ಯಾಕಂದರೆ ಅವರು ಕೂಡ ಹೆಡ್ ಪೋಸ್ಟ್ನಲ್ಲಿ ಹೈ ಪೋಸ್ಟ್ನಲ್ಲಿ ಇದ್ದಲ್ಲ, ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಬಟ್ ಈ ಥರ ಸಿಚುವೇಶನ್ ಬರುತ್ತೆ ಅಂತ ನಾನು ಕನಸಿನಲ್ಲೂ ಕಂಡಿದ್ದಿಲ್ಲ. ಆ ಪರಿ ಸಿಚುವೇಶನ್ ಬಂದಿದೆ ಸರ್, ಯಾಕಂದರೆ ಆ ಥರ ಭೀವು ಇದ್ದಿದ್ದಿಲ್ಲ ಯಾರ್ದು. ಆ ಥರ ಒಳನಾಟ ಎಲ್ಲ ಚೆನ್ನಾಗೇ ಇತ್ತು ನಾವು ವರ್ಕ್ ಮಾಡಿದಾಗ. ಈ ಥರ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.